guys, welcome back to my channel Nikita Priya Super Tips. Ellaru helidira guys, yaradru nimge ni tumba dappa idiya athwa dumma dummi anta heldaga manasige eshtu novagutte alva manasigu novagutte nam heart gu novagutte ade reeti navu eshtu dappa irthivo nam heart gu ashte adr mele prabhava belutte yakandre navu jaasti dappa addashtu adu heart gi tumba pressure agutte adarallu nam hotte eshtu dappa irutto ashte jaasti नम हार्ट कूड़ा तोंदरे आगुत्ते अदक्कोस्कर नमगे हार्ट अटैक कूड़ा आगो चांसस् इरुत्ते सो गाइस आदष्टु नम्म बॉडी वेट ना कड़मे माड्कोबेकागुत्ते बोज्जन्न कड़मे माड्कोबेकागुत्ते अदक्कोस्कर निम्मे हेल्प माडोदक्के नानु इल्लिदीनि गाइस इवत्तिन वीडियो नावु कूर्तल्ले अंद्रे चेर् मेले कूत्कोंडु नम्म बेल्ली फ्याट याव रीति कड़मे माडोदु अन्नोदन्न नानु इवत्तु तोरिस्कोड्ता इदीनि कलिस्कोड्ता इदीनि तुंबा सिंपल जस्ट नालक्कु एक्सरसैज़ न माड्बेकागुत्ते चेर् मेले कूत्कोंडे ई एक्सरसैज़ न माड्बेकागुत्ते स्टार्ट मोदलु स्ट्रेट कुत्कोळ्ळि चेर् मेले ओके नीस नीस जॉइंट माड्बेकागुत्ते स्ट्रेच माडो हागिल्ल जॉइंट माड्बेकागुत्ते बॉडी पोजिशन स्ट्रेट इरलि कै कूड स्ट्रेट इरलि बॉडी ना स्वल्प टाइट आगि स्क्वीज माड्कोंडु इट्कोळ्ळि ईग स्टार्ट माडोण हीगे बेंड आगबेकु अष्टे नेलाना टच माडबेका नमगे नेला कानता इल्ल अंत नीवु केळबहुदु नेलाना टच माडक आद्रे टच माडि आगिल्ल अंद्रे नो प्रॉब्लम निमगे एष्टु बेंड आगबेकागुत्तो अष्टु बेंड आगि इदरिंद इल्ली साइड फ्याट इरुत्तल्ल अदक्के लव हैंडल्स अंत हेळ्तीवि अदु कडिमे आगुत्ते आमेले इल्ली एल्ल फ्याट इरुत्तल्ल अदु कूड कडिमे आगुत्ते ईग स्टार्ट माडोण इदक्के स्ट्रेट आगि कुत्कोबेकागुत्ते ई रीति बेंड माडि कुत्कोळ्ळ हागिल्ल ओके ईग स्टार्ट माडोण रेडि स्टार्ट स्ट्रेट सिट स्ट्रेट आगि कुत्कोळ्ळि टेक पोजिशन हैंड स्ट्रेट इरलि एंड स्टार्ट वन टू थ्री फोर फाइव सिक्स Seven, eight, nine, ten. Burn feel after that. 11, 12, 13, 14, and. 15 25 ಕೂಡ ನೀವು ಕಂಟಿನ್ಯೂ ಮಾಡಬಹುದು 30 ಕೂಡ ಮಾಡಬಹುದು 50 ವರೆಗೂ ಕೂಡ ನೀವು ಮಾಡಬಹುದು ನಿಮಗೆ ಸ್ಟ್ಯಾಮಿನಾ ಎಷ್ಟು ಇರುತ್ತೋ ಅಷ್ಟು ನೀವು ಮಾಡಬಹುದು ಈಗ ನೆಕ್ಸ್ಟ್ ಎಕ್ಸರ್ಸೈಸ್ ಗೆ ಮೂವ್ ಆಗೋಣ ಈಗ ನಮ್ಮ ಸೆಕೆಂಡ್ ಸೂಪರ್ ಈಜಿ ಎಕ್ಸರ್ಸೈಸ್ ಈ ಎಕ್ಸರ್ಸೈಸ್ ಗೆ ನಮಗೆ ಸ್ಕಿಪ್ಪಿಂಗ್ ರೋಪ್ ಬೇಕಾಗಿಲ್ಲ ಆದರೆ ಸ್ಕಿಪ್ಪಿಂಗ್ ರೋಪ್ ಇಲ್ಲದೇನೆ ನಾವು ಸ್ಕಿಪ್ಪಿಂಗ್ ಮಾಡೋಣ ಕೂತ್ಕೊಂಡು ಸ್ಕಿಪ್ಪಿಂಗ್ ರೋಪ್ ಇಲ್ಲದೆ ಹೇಗೆ ಸ್ಕಿಪ್ಪಿಂಗ್ ಮಾಡೋದು ಅಂತ ನೀವು ಅನ್ಕೋಬಹುದು ಈಗ ನಾನು ತೋರಿಸ್ತೀನಿ ಸ್ಕಿಪ್ಪಿಂಗ್ ರೋಪ್ ಇಲ್ಲದೆ ಪೊಸಿಷನ್ ತಗೊಳ್ಳಿ ಕೈನ ಈ ರೀತಿ ಸ್ಕಿಪ್ಪಿಂಗ್ ಮಾಡ್ತೀವಲ್ಲ ಹಾಗೆ ಮಾಡಬೇಕು ಆದ್ರೆ ನಮ್ಮ ಕಾಲುಗಳನ್ನು ಈ ರೀತಿ ಕಾಲ್ ಜಾಯಿಂಟ್ ಮಾಡಬೇಕು ಜೊತೆಗೆ ಕಾಲ್ನ ಈ ರೀತಿ ಮೇಲ್ಗಡೆ ನಾವು ಅಪ್ ಆಗಿ ಪುಲ್ ಮಾಡಬೇಕಾಗುತ್ತೆ ಹೀಗೆ ಓಕೆ ಹೀಗೆ ಇದು ಕೂತಲ್ಲೇ ನಾವು ಸ್ಕಿಪ್ಪಿಂಗ್ ನ ಮಾಡೋಣ ಈಗ ಸ್ಟಾರ್ಟ್ ಮಾಡುವ ರೆಡಿ ಟೇಕ್ ಯುವರ್ ಪೊಸಿಷನ್ ಸ್ಕಿಪ್ಪಿಂಗ್ ರೋಪ್ ನ ಇಟ್ಕೊಂಡಿದ್ದೀವಿ ಅಂತ ನಾನು ಅನ್ಕೊಳ್ಳಿ ಕೈಯಲ್ಲಿ ಓಕೆ ಸ್ಕಿಪ್ಪಿಂಗ್ ರೋಪ್ ಯೂಸ್ ಮಾಡೋದು ಬೇಡ ಇಲ್ಲಿ ಈಗ ಸ್ಟಾರ್ಟ್ ಮಾಡೋಣ नीस आमेल कालु जॉइंट आगिरबेकु ओके मत्ते स्ट्रेच माडो हागिल्ल जॉइंट आगिरबेकु इल्ल अंद्रे कष्ट आगुत्ते ईग स्टार्ट माडोण रेडि स्टार्ट 1 2 3 4 5 6 7 8 9 10 11 12 13 14 and 15 well done guys nodi nam belly fat jothege nam thighs fat kuda burn agutte burn sensation you feel martane idira well done guys iga next exercise ki move agona nam next exercise stomach crunch anta idu kuda thumba easy iga position tagoli chair mele arama kootkoli amele kaalana swalpa idite stretch madbekagutte eshtu andre illi nodi ee position idkoona nam kai inda illi nam elbow idiyala ಅಷ್ಟು ಅಷ್ಟು ನಮ್ಮ ಕಾಲು ಕಾಲು ಇಷ್ಟು ಸ್ಟ್ರೆಚ್ ಇರಬೇಕು ಓಕೆ ಇದು ಸ್ಟ್ರೆಚ್ ಮಾಡ್ಕೊಂಡಿದ್ದ ಮೇಲೆ ಬಾಡಿ ಸ್ಟ್ರೈಟ್ ಇರಲಿ ನಮ್ಮ ಚೆಸ್ಟ್ನ ನಮ್ಮ ಕೈಯಿಂದ ಈ ರೀತಿ ನಾವು ಕವರ್ ಮಾಡ್ಕೋಬೇಕಾಗುತ್ತೆ ಆಮೇಲೆ ಈ ರೀತಿ ಮುಂದಗಡೆ ಬೆಂಡ್ ಆಗಬೇಕಾಗುತ್ತೆ ಎಷ್ಟಾಗುತ್ತೋ ಅಷ್ಟು ಬೆಂಡ್ ಮಾಡಿ ಅದು ಜಾಸ್ತಿ ಕೆಳಗಡೆ ಅಲ್ಲ ಎಷ್ಟಾಗುತ್ತೋ ಅಷ್ಟು ಬೆಂಡ್ ಮಾಡಿ
ನಾನು ತೋರಿಸ್ತೀನಿ ಹೀಗೆ ಹೀಗೆ ಬೆಂಡ್ ಮಾಡಬೇಕಾಗುತ್ತೆ ಈಗ ಈ ಎಕ್ಸರ್ಸೈಸ್ ನ ಸ್ಟಾರ್ಟ್ ಮಾಡಿ ಆದ್ರೆ ನಾವು ಈ ರೀತಿ ಬೆಂಡ್ ಮಾಡುವಾಗ ಉಸಿರನ್ನ ಬಿಡಬೇಕಾಗುತ್ತೆ ಈ ಮೇಲ್ ಬರುವಾಗ ಉಸಿರನ್ನ ತಗೋಬೇಕಾಗುತ್ತೆ ಓಕೆ ಸ್ಟಾರ್ಟ್ ಮಾಡಿ ಯಾಕಂದ್ರೆ ನಾನು ಉಸಿರು ಬಿಡೋದು ತಗೊಳ್ಳೋದನ್ನ ಹೇಳಕ್ಕೆ ಆಗ್ತಿರಲ್ಲ ಯಾಕಂದ್ರೆ ನಾನು ಕೌಂಟ್ ಮಾಡ್ತಾ ಇದೀನಿ ಅದಕ್ಕೋಸ್ಕರ ಈಗ ಸ್ಟಾರ್ಟ್ ಮಾಡೋಣ ರೆಡಿ ಟೇಕ್ ಯುವರ್ ಪೊಸಿಷನ್ ಸಿಟ್ ಸ್ಟ್ರೇಟ್ ಕಾಲ್ ಸ್ಟ್ರೆಚ್ ಇರಲಿ ನಿಮ್ಮ ಚೆಸ್ಟ್ ನ ಈ ರೀತಿ ಕೈಯಿಂದ ಕವರ್ ಮಾಡ್ಕೊಳ್ಳಿ ನೌ ಲೆಟ್ಸ್ ಬಿಗಿನ್ 1 2 3 4 5 ಬಟ್ಟೆ ಟೈಟ್ ಆಗಿ ಇಟ್ಕೊಳ್ಳಿ 6 7 8 9 10 11 12 13 14 15 16 17 18 19 20 well done guys tumbha chenagittalva exercise iga next exercise nodona ನೆಕ್ಸ್ಟ್ ಎಕ್ಸಸೈಸ್ ಮಾರ್ಚಿಂಗ್ ಮಾಡಬೇಕಾಗುತ್ತೆ ನಾವು ಕೂತಲ್ಲೇ ನಾವು ಮಾರ್ಚಿಂಗ್ ಮಾಡೋಣ ಕೈ ಸ್ಟ್ರೇಟ್ ಇರಲಿ ಅಥವಾ ಈ ರೀತಿ ಪಕ್ಕದಲ್ಲಾದರೂ ಇಟ್ಕೊಳ್ಳಿ ಆಮೇಲೆ ಹೀಗೆ ಹೀಗೆ ನಾವು ಕೂತಲ್ಲೇ ಮಾರ್ಚಿಂಗ್ ಮಾಡಬೇಕಾಗುತ್ತೆ ನಾವು ಬ್ಯಾಕ್ ಸ್ಟ್ರೇಟ್ ಇಟ್ಕೋಣ ಸ್ಟ್ರೇಟ್ ಆಗಿ ಕೂತ್ಕೋಬೇಕಾಗುತ್ತೆ ನನ್ನ ಎಲ್ಲ ಎಕ್ಸಸೈಸ್ನ ನೀವು ಫಾಲೋ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಗೈಸ್ ಕೆಲವರು ತುಂಬ ನನಗೆ ಕಮೆಂಟ್ ಮಾಡ್ತಾ ಇರ್ತಾರೆ ನಿಮ್ಮ ಎಕ್ಸಸೈಸ್ ನಾವು ಫಾಲೋ ಮಾಡ್ತಾ ಇದ್ದೀವಿ ಅಂತ ತುಂಬ ಖುಷಿಯಾಗುತ್ತೆ ಗೈಸ್ ಅವೆಲ್ಲ ಓದೋದಕ್ಕೆ ಆಮೇಲೆ ನನಗೆ ಎನ್ಕರೇಜ್ಮೆಂಟ್ ಕೂಡ ಸಿಗುತ್ತೆ ನನಗೆ ಪ್ರೋತ್ಸಾಹ ಕೊಟ್ಟಾಗುತ್ತೆ ನೀವು ನಾನು ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಮಾಡೋದಕ್ಕೆ ಒಳ್ಳೊಳ್ಳೆ ಇನ್ನೂ ಎಕ್ಸಸೈಸ್ ವೀಡಿಯೋಸ್ ಆಮೇಲೆ ಡಯಟ್ ಪ್ಲಾನ್ ಇವೆಲ್ಲ ಮಾಡೋಕ್ಕೆ ತುಂಬ ಖುಷಿಯಾಗುತ್ತೆ ನನಗೆ ಇದೇ ರೀತಿ ನನಗೆ ಸದಾಕಾಲ ಹೀಗೆ ಪ್ರೋತ್ಸಾಹ ಕೊಡ್ತಾ ಇರಿ ಕಮೆಂಟ್ ಮಾಡ್ತಾ ಇರಿ ನನ್ನ ಎಕ್ಸಸೈಸ್ನ ಫಾಲೋ ಮಾಡಿ ನೀವು ಕೂಡ ಫಿಟ್ ಆಗಿ ಓಕೆ ಗೈಸ್ ಈ ರೀತಿ ಒಂದು 30 ಸೆಕೆಂಡ್ಸ್ ಮಾರ್ಚ್ ಮಾಡಬೇಕಾಗುತ್ತೆ ಆರಾಮಾಗಿ ಸ್ಲೋಲಿ ಮಾರ್ಚ್ ಮಾಡಬೇಕಾಗುತ್ತೆ ಈಗ ನೆಕ್ಸ್ಟ್ ನಾವು ನಮ್ಮ ಕೈಗೆ ಕೆಲಸ ಕೊಡೋಣ ಓಕೆ ಕೈಗೆ ರೆಸ್ಟ್ ಕೊಟ್ಟಿದ್ದಾಯ್ತು ಕೈನ ಈ ರೀತಿ ತಲೆ ಹಿಂದೆ ಹಿಂಗೆ ಇಟ್ಕೋಬೇಕಾಗತ್ತೆ ಆಮೇಲೆ 1 2 3 4 5 6 7 8 9 10 11 12 13 14 15 16 17 well done guys 18 keep it up 19 and 20 that's it guys ಇಷ್ಟೇ ಈ ನಾಲ್ಕು ಎಕ್ಸಸೈಸ್ನ ನೀವು ಬೆಳಿಗ್ಗೆ ಆ್ಯಂಡ್ ಸಂಜೆ ಕೂಡ ಮಾಡ್ಬೋದು ಯಾಕಂದರೆ ತುಂಬ ಜನ ನನಗೆ ಯಾವಾಗ ಮಾಡಬೇಕು ಅಂತ ಟೈಮಿಂಗ್ಸ್ ಕೇಳ್ತಾರೆ ನೀವು ಬೆಳಿಗ್ಗೆನೂ ಮಾಡ್ಬೋದು ಸಂಜೆನೂ ಮಾಡ್ಬೋದು ಅಥವಾ ಬೆಳಿಗ್ಗೆ ಒನ್ ಟೈಮ್ ಮಾಡ್ಬೋದು ಅಥವಾ ಸಂಜೆ ಒನ್ ಟೈಮ್ ಮಾಡ್ಬೋದು ಆದರೆ ಗೈಸ್ ನೀವು ಯಾವುದೇ ಎಕ್ಸಸೈಸ್ ಮಾಡಿ ಎಕ್ಸಸೈಸ್ ಮಾಡೋಕ್ಕೂ ಮುಂಚೆ ಅಥವಾ 2 hours ಮುಂಚೆ ನಿಮ್ಮ ಹೊಟ್ಟೆಯಲ್ಲಿ ಏನು ಇರಬಾರ್ದು ಅಥವಾ ನೀವು ಊಟ ಮಾಡಿ 2 hours ಆಗಿರಬೇಕು ಅಥವಾ ಬೆಳಿಗ್ಗೆ ಮಾಡಿದ್ರೆ ನಿಮ್ಮ ಖಾಲಿ ಹೊಟ್ಟೆ ಇರುತ್ತೆ ಅದ್ರಲ್ಲಿ ಮಾಡಿದರೆ ಇನ್ನೂ ಎಫೆಕ್ಟಿವ್ ಆಗಿರುತ್ತೆ ಅದಕ್ಕೋಸ್ಕರ ಎಕ್ಸಸೈಸಸ್ನ ಬೆಳಗ್ಗೆ ಖಾಲಿ ಹೋಟೆಲ್ ಮಾಡಬೇಕು ಅಂತ ಹೇಳೋದು ಖಾಲಿ ಹೋಟೆಲ್ ಮಾಡಿದರೆ ಫ್ಯಾಟ್ ಬೇಗ ಬರ್ನ್ ಆಗುತ್ತೆ ಈವ್ನಿಂಗ್ ಕೂಡ ಮಾಡಬಹುದು ಆದರೆ ನೀವು ಊಟ ಮಾಡಿ ಅಥವಾ ಏನೇ ತಿನ್ನಲಿ ಅದಾಗಿ ನೀವು 2 hours ಆಗಿರಬೇಕು ಆವಾಗ ನೀವು ಮಾಡಬೇಕಾಗುತ್ತೆ ಗೈಸ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ ಜಾಸ್ತಿ ಜಾಸ್ತಿ ಶೇರ್ ಮಾಡಿ ನನ್ನ ಚಾನೆಲ್ನ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಪಕ್ಕದ ಬೆಲ್ ಐಕನ್ ಕಾಣುತ್ತೆ ಅದನ್ನು ಪ್ರೆಸ್ ಮಾಡಿ ನಾನು ಹೊಸ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗೆಲ್ಲ ನಿಮಗೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ ಆಮೇಲೆ ಗೈಸ್ ನನ್ನ ಸೆಕೆಂಡ್ ಚಾನೆಲ್ ಕೂಡ ಇದೆ ನಿಖಿತಾ ಪ್ರಿಯಾಸ್ ಈಸಿ ಇಂಗ್ಲಿಷ್ ಅಂತ ಚಿಕ್ಕೋರಿಂದ ಹಿಡಿದು ದೊಡ್ಡೋರ್ವರೆಗೂ ಆರಾಮಾಗಿ ಈಸಿಯಾಗಿ ಇಂಗ್ಲೀಷ್ನ ಕಲಿಬೋದು ಇಂಗ್ಲೀಷ್ನ ಮಾತಾಡ್ಬೋದು ಕಾನ್ಫಿಡೆಂಟ್ ಆಗಿ ಇಂಗ್ಲೀಷ್ನ ಮಾತಾಡ್ಬೋದು ಆಮೇಲೆ ಸುಲಭವಾಗಿ ಕೂಡ ಕಲಿಸ್ಕೊಡ್ತಾ ಇದ್ದೀನಿ ಪ್ಲೀಸ್ ನನ್ನ ಸೆಕೆಂಡ್ ಚಾನಲ್ನು ಕೂಡ ನಾನು ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆಮೇಲೆ ನನ್ನ ವಿಡಿಯೋಸ್ ಕೂಡ ನೋಡಿ ಗೈಸ್ ಇವತ್ತಿಗೆ ಇಷ್ಟೇ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಅಲ್ಲಿವರೆಗೂ ಎಲ್ಲರೂ ಹ್ಯಾಪಿ ಆಗಿರಿ ಹೆಲ್ತಿ ಆಗಿರಿ ಬ್ಯೂಟಿಫುಲ್ ಆಗಿರಿ ಫಿಟ್ ಆಗಿರಿ ನಗ್ನಗ್ತಾ ಇರಿ ಯಾರಿಗೂ ಏನು ಆಗೋದು ಬೇಡ ದೇವರೆಲ್ಲರೂ ಚೆನ್ನಾಗಿದ್ದೀರಿ ಮತ್ತೆ ಸಿಗ್ತೀನಿ ಗೈಸ್ ಅಲ್ಲಿವರೆಗೂ ಬಾಯ್.